ನಮಸ್ಕಾರ. ನವರಾತ್ರಿ ಪರ್ವದ ಸಮಾಪ್ತಿ ಹತ್ತನೇ ದಿವಸವಾದ ವಿಜಯದಶಮಿಯಂದು ವಿಜಯವನ್ನು ಕೊಡುವಂತಹ ದಶಮಿ ಇದು. ಅರ್ಜುನ ಮೊದಲಾದಂತಹ ಪಾಂಡವರು ತಮ್ಮ ಅಜ್ಞಾತವಾಸವನ್ನು ಮುಗಿಸಿ ಜಯಶಾಲಿಗಳಾಗಿ ಹೊರಬಂದದ್ದು ವಿಜಯದಶಮಿಯಂದು. ಏಕಾಂಗವೀರನಾದ ಅರ್ಜುನ ತಾನು ಕುರುಸೇನೆಯನ್ನೆಲ್ಲ ಧೂಳಿಪಟ ಮಾಡಿದ್ದು ಇದೇ ದಿವಸದಂದು. ಜೊತೆಗೆ ಅಂದು ಶಮಿ ವೃಕ್ಷದ ಮೇಲಿದ್ದ ತನ್ನ ದಿವ್ಯಾಯುಧಗಳನ್ನೆಲ್ಲ ಇಳಿಸಿಕೊಂಡು ಒಂದು ವರ್ಷ ಕಾಲದ ಊರ್ವಶಿ ಶಾಪದಿಂದ ವಿಮುಕ್ತನಾಗಿ ಹೊಸ ಕಾಂತಿಯಿಂದ ಹೊಳೆದದ್ದು ಈ ದಿವಸದಂದು. ಈ ಕಾರಣದಿಂದಲೇ ಶಮಿ ವಿಜಯವನ್ನು ಕೊಡುವಂಥದ್ದು ಎಂದಾಯಿತು. ವಿಜಯಂ ದದಾತೀತಿ ವಿಜಯದ ಶಮಿ ಅಂತ, ವಿಜಯವನ್ನು ಕೊಡುವಂತಹ ಶಮಿ ಎಂಬ ಅರ್ಥವನ್ನು ಕೂಡ ವಿಜಯದಶಮಿಗೆ ಮಾಡುವಂಥದ್ದುಂಟು. ಆ ಶಮಿ ವೃಕ್ಷ ಹಾಗೆ ಜಯಶಾಲಿಯನ್ನಾಗಿ ಪಾಂಡವರನ್ನು ಮಾಡಿತು. ಅದಲ್ಲದೆ ಇದೇ ದಿವಸದಂದು 9 ರಾತ್ರಿಗಳ ಮಹಾಯುದ್ಧವನ್ನು ಚಂಡಮುಂಡ ಮಹಿಷಾಸುರ ರಕ್ತಬೀಜ ಮೊದಲಾದ ಅಸುರರೊಂದಿಗೆ ಮಾಡಿದ ದೇವಿ ಗೆದ್ದು 10ನೇ ದಿವಸ ವಿಜಯೋತ್ಸವವನ್ನು ಸಾಧಿಸಿದಳೆಂದು ಕೂಡ ಉಂಟು ಬ್ರಹ್ಮಾಂಡಾದಿ ಪುರಾಣಗಳಲ್ಲಿ. ಎಲ್ಲ ಕಾರಣದಿಂದ ವಿಜಯದಶಮಿಗೆ ಪ್ರಾಶಸ್ತ್ಯ ಉಂಟು. ಜೊತೆಗೆ ನಾಡ ಹಬ್ಬವಾಗಿ ಅಂದೇ ಮಾತೆ ಭುವನೇಶ್ವರಿಯನ್ನು ಅಂಬಾರಿಯ ಮೇಲೆ ಸಿಂಗರಿಸಿ ಸ್ಥಾಪನೆ ಮಾಡಿ ಊರೆಲ್ಲ ಮೆರವಣಿಗೆ ಮಾಡುವಂಥದ್ದು, ಕವಾಯಿತಿನ ಗೌರವ ಕೊಡುವಂಥದ್ದು ಪರಂಪರೆಯಾಗಿ ಬಂದದ್ದು. ನಾವು ಆರಂಭ ಮಾಡಿದ್ದು ಬ್ರಹ್ಮಾಂಡವಲೆಯೇ ಎಂಬುದಾಗಿ ಈಗ ಭುವನೇಶ್ವರಿಗೆ ಮುಗಿತಾಯವನ್ನು ಮಾಡುತ್ತಿದ್ದೇವೆ. ಭುವನೇಶ್ವರಿಯನ್ನು ಮುತ್ತಯ್ಯ ಭಾಗವತರು ಚಾಮುಂಡಿಯ ಅಷ್ಟೋತ್ತರ ಶತನಾಮಗಳ ಆ ಕೃತಿ ಸಮುಚ್ಚಯದಲ್ಲಿ ಈ ರೀತಿಯಾಗಿ ಪ್ರಾರ್ಥನೆ ಮಾಡ್ತಾರೆ. ಭುವನೇಶ್ವರಿ, ನೀನು ಜಗನ್ಮೋಹಿನಿ, ಜಗತ್ ಕಲ್ಯಾಣಿ, ಆ ಕಾರಣದಿಂದ ಮೋಹನ ಕಲ್ಯಾಣಿ ರಾಗಸ್ವರೂಪಿಣಿಯಾಗಿದ್ದೀಯೇ. ನಿನ್ನಲ್ಲಿ ನೆಲೆಗೊಂಡ ಮನಸ್ಸುಳ್ಳವರಿಗೆ ಆನಂದ ಐಶ್ವರ್ಯಗಳು ಸದಾಕಾಲ ಇರುತ್ತವೆ. ಆ ರೀತಿಯಾದ ಸ್ಥಿತಿ ನಮಗೂ ಬರಲಿ ಎಂದು ಇಂಥ ಒಂದು ಮಂಗಳಮಯವಾದ ಪೂರ್ಣದಿಂದ ಈ ನವರಾತ್ರಿ ಪರ್ವಕ್ಕೆ ಸಮಾಪ್ತಿ ಬರುತ್ತದೆ. ಅದಕ್ಕಾಗಿ ಮುತ್ತಯ್ಯ ಭಾಗವತರ ಧಾತುವನ್ನು, ದೇವೋತ್ತಮ ಜೋಯಿಸರ ಮಾತುವನ್ನು ಒಳಗೊಂಡಿರುವಂಥ ಭುವನೇಶ್ವರಿಯ ನೆನೆಮಾನಸವೇ ಮೋಹನ ಕಲ್ಯಾಣಿ ರಾಗದ ಆದಿತಾಳದ ಕೃತಿ. ಇದೀಗ ಕೇಳಿ. ಭುವನೇಶ್ವರಿಯ ನೆನೆಮಾನಸವೇ, ಭುವನೇಶ್ವರಿಯ ನೆನೆಮಾನಸವೇ, ಭುವನೇಶ್ವರಿಯ ನೆನೆಮಾನಸವೇ, ಭುವನೇಶ್ವರಿಯ ನೆನೆಮಾನಸವೇ, ಭುವನೇಶ್ವರಿಯ ನೆನೆಮಾನಸವೇ, ಭುವನೇಶ್ವರಿಯ ನೆನೆಮಾನಸವೇ. ಭವಬಂಧನಗಳ ಭೀತಿಯ ಬಿಡುವೆ ಭುವನೇಶ್ವರಿಯ ನೆನೆಮಾನಸವೇ, ಭವಬಂಧನಗಳ ಭೀತಿಯ ಬೀಳುವೆ ಭುವನೇಶ್ವರಿಯ. ಭವದಲ್ಲಿ ಬರಿದೆ ನವೆಯದೆ ನೋಯದೆ, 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 ಭವದಲ್ಲಿ ಬರಿದೆ ನವೆಯದೆ ನೋಯದೆ. ಕವಿ ಸುರದಾಸದ ತಣಿಯುವೆ ಸುತಿಸುವೆ, ತವೆ ಸುವಿಲಾಸದೆ ತಣಿಯುವೆ ಸುತಿಸುವೆ, ತವೆ ಸುವಿಲಾಸದೆ ತಣಿಯುವೆ ಸುತಿಸುವೆ, ಭುವನೇಶ್ವರಿಯ ನೆನೆಮಾನಸವೇ, ಭವಬಂಧನಗಳ ಭೀತಿಯ ಬಿಡುವೆ ಭುವನೇಶ್ವರಿಯ. ರುಜಿನಗಳನು ವಿದಳೆ ಮಾತೆಯ, ರುಜಿನಗಳನು ವಿದಳೆ ಮಾತೆಯ,
ತ್ರಿಜಗಜನಿಯ ತ್ರಿಗುಣಾತೀತೆಯ ತ್ರಿಜಗಜನಿಯ ತ್ರಿಗುಣಾತೀತೆಯ ರುಚಿನಗಳನು ವಿದಳೆ ಪಾಮಾತೆಯ ತ್ರಿಜಗಜನಿಯ ತ್ರಿಗುಣಾತೀತೆಯ ನಿಜ ಭಕ್ತವನ ಸುರವನ ಸುರಭಿಯ ಹರಿಗೆ ಶಾಂಗಿಯ